ಹೇಳ್ತಾರದು ನಿಜ ಪುಟ್ಟ, ನಾವು ಈ ತರ ಒಂದ್ ನಮ್ಗೋಸ್ಕರ ಟೈಮ್ ತಗೊಂಡಿದ್ದು, ಹಾಡಿದ್ದು, ಕುಣಿದಿದ್ದು, ಖುಷಿಯಾಗಿದ್ದು ಇದೆಲ್ಲ ಮಾಡಿ ತುಂಬಾ ದಿನ ಆಗಿದೆ. ಈ ಹಾಳಾದ ಲಕ್ಷ್ಮಿ ಮನೆಗೆ ಬಂದ ಮೇಲೆ ಅದನ್ನೆಲ್ಲ ಮಾಡಕ್ಕೆ ಆಗಲಿಲ್ಲ. ಇರ್ಲಿ, ಇನ್ ಎಷ್ಟು ದಿನ, ಇವತ್ತು ಅವಳಿಗೆ ಒಂದು ಕತ್ತಿ ಕಾಣಿಸ್ತೀನಿ. ಲಕ್ಷ್ಮಿ ಕಾಫಿ ತರ್ತೀನಿ ಅಂತ ಬಂದು ಗಂಗಾ लक्ष्मी ए गंगा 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 ಬೆಳಗ್ಗೆನೇ ಪೂಜೆ ಇದೆ ಅಂತ ಹೇಳಿದ್ರು. ಅಂಕಿತ್ ವಿಧಿ ಇಬ್ರು ಕೇಳಿಸ್ಕೊಳ್ಳದೆ ಫ್ರೆಂಡ್ ಮನೆ ಹೊರಟೋದ್ರು. ಗಂಗಾ ಲಕ್ಷ್ಮಿ ಇಬ್ರು ಚೆನ್ನಾಗಿ ಹಾಡ್ತಿದ್ರು, ಕಾಫಿ ತರ್ತೀನಿ ಅಂತ ಹೋದರು, ಬರಲೇ ಇಲ್ಲ. ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೋದ ಕಾವೇರಿನೂ ಬರಲಿಲ್ಲ. ಇನ್ನ ನಾಲ್ಕು ಜನ ಏನ್ ಹಾಡೋದು ಏನ್ ಹಾಡೋದು. ಕಾವೇರಿ ಹೋಗ್ಬೇಡ ಲಕ್ಷ್ಮಿ, ನಾನು ಏನ್ ಮಾಡ್ತೀನಿ ನಿನಗೆ ಲಕ್ಷ್ಮಿ, ಏನ್ ಮಾಡ್ತೀನಿ, ನನ್ನ ಸಾಯಕ್ ಬಿಟ್ಟು ಹೋಗ್ತೀನಿ, ಪ್ಲೀಸ್ ಹೆಲ್ಪ್ ಮಾಡು ಲಕ್ಷ್ಮಿ. ಅಮ್ಮ ಲಕ್ಷ್ಮಿ ಕೂಗ್ತಿದ್ದಾರೆ, ಏನಾಯ್ತು ಇವ್ರಿಗೆ? ಈಗ ತಾನೆ ಆಚೆ ಇದ್ರಲ್ಲ, ವಾಯ್ಸ್ ಟೆರೆಸ್ ಇಂದ ಬರ್ತಿದೆ. ಏನಾಯ್ತು ಲಕ್ಷ್ಮಿ, ಪ್ಲೀಸ್ ಲಕ್ಷ್ಮಿ, ನನ್ನ ಯಾಕ್ತಾ ಇದೆ ಲಕ್ಷ್ಮಿ? ನಾನ್ ಏನ್ ಮಾಡ್ದೆ ಲಕ್ಷ್ಮಿ, ನನ್ನ ಯಾಕ್ತಾ ಇದೆ ಲಕ್ಷ್ಮಿ? ಏನ್ ಹೇಳ್ತಿದ್ದೀರಾ ನೀವು? ನಾನೇನ್ ಮಾಡ್ದೆ ನಿಮ್ಗೆ? ಕೃಷ್ಣ ಕೃಷ್ಣ ಪುಟ್ಟ, ಏನ್ ಮಾಡುದು ಏನ್ ಮಾಡೋದೀಗ? ಲಕ್ಷ್ಮಿ ನಾನೇನು ಮಾಡಿಲ್ಲ ರೀ. ಅಮ್ಮ ಪುಟ್ಟ, ನನ್ನ ಕಾಪಾಡು. ಅಮ್ಮ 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 ಕೈಗಳು, ಅದಕ್ಕೆ ವಯಸ್ಸು ಕೈ ಹಿಡ್ಕೊಳ್ಳೋದು ಟ್ರೈ ಮಾಡಿ. ಅದಕ್ಕೆ ಪುಟ್ಟ ಕೈ ಜಾರ್ತಿದೆ, ಪುಟ್ಟ ಪುಟ್ಟ ಇನ್ನ ಕೈ ಹಿಡ್ಕೊಳಕ್ ಆಗಲ್ಲ ಕಳು. ಅಮ್ಮ ಕೈಗಳು ಪುಟ್ಟ, ನನ್ ಜೊತೆ ಬಾ ಒಂದ್ ನಿಮಿಷ, ಬಂದಿ ಕಾವೇರಿ ಒಂದ್ ನಿಮಿಷ, ಬಿಗಿಯಾಗಿ ಹಿಡ್ಕೋ ಕಾವೇರಿ, ನನಗೆ ಭಯ ಆಗ್ತಾ ಇದೆ. ಅದಕ್ಕೆ ಏನ್ ಮಾಡ್ಕೊಂಡ್ರಿ ಅತ್ತೆ? ಪುಟ್ಟ ಕಾಪಾಡು ಪುಟ್ಟ, ಸ್ವಲ್ಪ ಆ ಕೈ ಕೊಡಕ್ ಟ್ರೈ ಮಾಡಮ್ಮ. ಅವ ಆ ಕೈ ಕೊಡು, ಚೂರ್ ಮುಂದೆ ಇಡು ಕಾವೇರಿ, ಚೋಪನ ಧೈರ್ಯವಾಗಿರು ಅಮ್ಮ, ಗಟ್ಟಿ ಗಟ್ಟಿ ಇಡ್ಕೋ ಅಮ್ಮ, ಕೊಡು. ಸತ್ ಹೋಗ್ತೀನಿ ಪುಟ್ಟ, ಸತ್ ಹೋಗ್ತೀನಿ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ಕೈ ಬಿಡ್ಬೇಡ ಅಮ್ಮ. ಪುಟ್ಟ ಕಾಪಾಡು ಪುಟ್ಟ, ಅಮ್ಮ ಕೈ ಕೊಡಮ್ಮ. ಕಾವೇರಿ ಹುಷಾರು, ಕಾವೇರಿ ಬಿಗಿಯಾಗಿ ಇಡ್ಕೋ ಕಾವೇರಿ. ಅಮ್ಮ ಅಯ್ಯೋ, ಯಾರ್ ಲಾಕ್ ಮಾಡಿದ್ದು? ಯಾರಾದ್ರೂ ಇದ್ದೀರಾ ಹೊರಗಡೆ? ಯಾರಾದ್ರೂ ಇದ್ದೀರಾ? ಸುಪ್ರೀತಮ್ಮಣ್ಣ, ಕಾವೇರಮ್ಮ, ನಾನ್ ಗಂಗಾ. ಇಷ್ಟೋ ರೂಮಲ್ಲಿ ಲಾಕ್ ಆಗ್ಬಿಟ್ಟಿದ್ ಬಾಗ್ಲು ತೆಗಿರಿ. ಲಕ್ಷ್ಮಕ್ಕ ಇಷ್ಟೊತ್ತು ಈ ತಲೆ ಉಳಿಲೇ ಇಲ್ಲ ಇದು. ಮೋಸ್ಟ್ಲಿ ಲಕ್ಷ್ಮಕ್ಕ ಅವ್ರ ಪ್ಲಾನ್ ನ ಶುರು ಮಾಡ್ಕೊಂಡಿರ್ಬೋದು, ನಾನು ನನ್ ಪಾಲಿನ ಯಾಕೆ ಮಾಡ್ಬಿಡ್ತೀನಿ?
ಆದ್ರೂ ಹಿಂಗ್ ಒಬ್ರೊಬ್ರು ಆಕ್ಟ್ ಮಾಡೋದಂದ್ರೆ ಬಹಳ ಕಷ್ಟನಪ್ಪ. ಅದು ಈ ಸ್ಟೋರ್ ರೂಮ್ ಅಲ್ಲಿ ಈ ಧೂಳು ಮಧ್ಯೆ ಅಯ್ಯೋ. ಯಾರಾದ್ರೂ ಇದೀರಾ? ನಾನ್ ಗಂಗಾ, ಇಲ್ಲಿ ಸಿಗಾಕೊಂಡ್ ಬಿಟ್ಟಿದೀನಿ. ಕಾವೇರಮ್ಮ, ಸುಪ್ರೀತಾ ಮೇಡಮ್. ಏ ಹೋಗಪ್ಪ, ಯಾರು ಬರ್ತಾನೆ ಇಲ್ಲ. ಕಾವೇರಿ, ಸ್ವಲ್ಪ ಸುಧಾರಿಸ್ಕೊಳ್ಳುವಂತೆ ಮೊದಲು ನೀರು ಕುಡಿ. ನಿಜವಾಗ್ಲೂ ಅಲ್ಲಿ ಏನ್ ನಡೀತು ಅಂತ ನನಗೆ ಗೊತ್ತಿಲ್ಲ ರೀ. ನಾನೇನು ಮಾಡಿಲ್ಲ ಅತ್ತೆ. ಸುಮ್ ಸುಮ್ನೆ ನನ್ ಮೇಲೆ ಏನೇನೋ ಆರೋಪ ಮಾಡಬೇಡಿ ಅತ್ತೆ. ಸುಮ್ ಸುಮ್ನೆ ಬಿಡು ಅಮ್ಮ, ಬಿಡು ಬಿಡು ಅಣ್ಣ, ಬಿಡು. ಏನ್ ಮಾಡ್ತಿದ್ಯ ಅಮ್ಮ? ದಯವಿಟ್ಟು ಹೊಡಿಬೇಡ ಅಣ್ಣ, ಪ್ಲೀಸ್. ಹೊಡಿದೆ, ಇನ್ನೇನ್ ಮಾಡ್ಲಿ ಪುಟ್ಟ? ಇಷ್ಟೆಲ್ಲ ಆದ್ಮೇಲೆ ಏನು ಮಾಡಿಲ್ಲ ಅಂತ ಹೇಳು. ಇವತ್ತು ನನ್ನ ಸಾಹಸಕ್ಕೆ ಬಂದು ಇಷ್ಟು ಸಾಧ, ಇನ್ನೇನ್ ಮಾಡ್ಬೇಕು? ಅಮ್ಮ ನೀನ್ ಸಮಾಧಾನ ಮಾಡ್ಕೊ. ಹೇಗ್ ಸಮಾಧಾನ ಮಾಡ್ಕೊಳ್ಳಿ ಪುಟ್ಟ? ಇಷ್ಟೆಲ್ಲ ಆದ್ಮೇಲೆ ಏನು ಆಗಿಲ್ಲ ಅಂತಾಳೆ. ಇವತ್ ನಾನೇನು ಮಾತಾಡಲ್ಲ, ನೀವೇ ಎಲ್ಲ ನೋಡಿದ್ರಲ್ಲ. ಇಷ್ಟು ದಿನ ನಾನು ಏನಾದ್ರು ಹೇಳಿದ್ರೆ 100 ಪ್ರಶ್ನೆ ಕೇಳ್ತೀರಿ. ಇವತ್ತು ನಿಮ್ ಕಣ್ಮನೆ ಎಲ್ಲ ನಡೀತಲ್ಲ. ಹೀಗೆ ಆದ್ರೆ ಒಂದು ಅವ್ಳು ಸತ್ತು ಹೋಗ್ತಾಳೆ, ಇಲ್ಲ ಅಂದ್ರೆ ಯಾರ್ದಾದ್ರೂ ಸಾಯ್ಬಿಡ್ತಾಳೆ. ಅತ್ತೆ ಏನ್ ಅತ್ತೆ, ಸತ್ಯ ಹೇಳಿದ್ರೆ ನಿನ್ ಗಂಟೆ ಜಾಸ್ತಿ ಆಗ್ಬಿಡ್ತಲ್ಲ. ಅವತ್ತಿಂದ ಈ ಮನೇಲಿ ಬಡ್ಕೋತಾ ಇದೀರಿ. ಹೀಗೀಗ ಆಗ್ತಿದೆ ಅಂತ ಯಾರಾದ್ರೂ ತಲೆ ಕೆಡಿಸ್ಕೊಡ್ರ? ಒಂದು ತಲೆ ಉರುಳೋವರೆಗೂ ಯಾರಿಗೂ ಇದು ಸೀರಿಯಸ್ನೆಸ್ ಆಗಲ್ಲ ಅನ್ಸುತ್ತೆ. ಈ ಮನೇಲಿ ಯಾರ ನನ್ ನಂಬದೆ ಇದ್ರು ನೀವ್ ನನ್ನ ನಂಬ್ತೀರ. ನಿಜವಾಗ್ಲೂ ನಾನೇನು ಮಾಡಿಲ್ಲ ರೀ, ನಾನು ಹಾಗೆಲ್ಲ ಏನು ಮಾಡಲ್ಲ. ಇವತ್ತು ಮಾಡ್ದಲ್ಲ, ಇವಳಿಗೆ ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ಇವಳು ನನ್ನ ಸಾಯಿಸ್ಬಿಡ್ತಾಳೆ. ಕಾವೇರಿ ಪ್ಲೀಸ್ ಸ್ವಲ್ಪ ರಿಲ್ಯಾಕ್ಸ್ ಆಗು, ಬಾ ಕೂತ್ಕೋ. ಸಾವಿನ ಬಾಗ್ಲಿಂದ ತಟ್ಟು ಬಂದಿದ್ದೀನಿ ಕೃಷ್ಣ. ಆಯಾ ಸಾಯ್ತು ಅಂತ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಾಳೆನೋ ನಾಡಿದ್ದು ನನ್ನ ಹೇಳದ್ ಮುಂದೆ ನಿಂತ್ಕೊಂಡು ನೀವ್ ಹೇಳ್ಬೇಕಾಗುತ್ತೆ. ಅಮ್ಮ ಪ್ಲೀಸ್. ಎಂತ ಮಾತಾಡ್ತೀಯ ಕಾವೇರಿ, ಸ್ವಲ್ಪ ಸಮಾಧಾನ ಮಾಡ್ಕೋ, ಅಳೋದ್ ನಿಲ್ಸು. ನಾನೇನು ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ನಂಬಿ. ನೀನೇನು ಮಾಡ್ಲಿಲ್ಲ ಅಂದ್ಮೇಲೆ ಕಾವೇರಿ ತಾನಾಗ್ ತಾನ್ ಕೆಳಗ್ ಬಿದ್ಲ ಲಕ್ಷ್ಮಿ? ನೀನೇ ತಮಾಷೆ ನೋಡಕ್ ಹೋಗಿದ್ಯಾ ಅತ್ತೆ? ಎಲ್ಲ ಹೀಗ ಅವಳನ್ನ ಒಂದೇ ಸಲ ಪ್ರಶ್ನೆ ಕೇಳಿದ್ರೆ ಅವಳು ಏನಂತ ಹೇಳ್ತಾಳೆ? ಅವಳಿಗೂ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋದಕ್ ಟೈಮ್ ಕೊಡಿ, ಆಮೇಲೆ ಅವಳ ಹತ್ರ ಎಲ್ಲ ಕೇಳೋಣ. ಪುಟ್ಟ, ಇದ್ರ ಮೇಲೂ ನಾನೇನಾದ್ರು ಹೇಳಿದ್ರೆ ತಪ್ಪಾಗುತ್ತೆ. ನೀನ್ ಬುದ್ಧಿವಂತ, ವಿವೇಚನೆ ಇರೋನು, ಯಾವ್ದು ಸರಿ ಯಾವ್ದು ತಪ್ಪು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ತಿಳುವಳಿಕೆ ಇದೆ. ನೀನೇ ನಿರ್ಧಾರ ಮಾಡು ಪುಟ್ಟ, ನಮ್ ಮನೆಯವ್ರ ಜೀವ ನಿನ್ ನಿರ್ಧಾರದ ಮೇಲೆ ನಿಂತಿದೆ. ಅಯ್ಯೋ, ಇಷ್ಟತ್ತಾದ್ರು ಯಾರು ಬಾಗ್ಲು ತೆಗಿತಾ ಇಲ್ಲ? ಇದೀರಾ ಯಾರಾದ್ರೂ ಹೊರಗಡೆ? ಬಾಗ್ಲು ತೆಗಿರಿ, ಕೇಳಿಸ್ತಿದ್ಯಾ? ಅಯ್ಯಪ್ಪ, ನಿಜವಾಗ್ಲೂ ಉಸಿರುಗಟ್ಟದಂಗ ಆಗ್ತಿದೆ. ಲಕ್ಷ್ಮಕ್ಕ, ಇಷ್ಟುದ್ದ ನಾಟಕ ಮಾಡ್ತಾರಂತ ಗೊತ್ತಿದ್ರೆ ಒಂದ್ ಬಾಟ್ಲು ನೀರು, ಒಂದ್ ಚಿಕ್ಕ ಫ್ಯಾನ್ ಆದ್ರೂ ತಂದಿಡ್ಕೋಬೋದಿತ್ತು. ಅಯ್ಯೋ ಬಾಗ್ಲು ತೆಗೀರಿ. ಕಾವೇರಮ್ಮ,
ಗಂಗಾ, ಈ ಸ್ಕ್ರಾಪ್ ರೂಮ್ ಅಲ್ಲಿ ನೀನೇನೆ ಮಾಡ್ತಿದ್ದೆ? ಕವರಮ್ಮ, ಯಾರೋ ನನ್ನ ಕೂಡಕ್ ಬಿಟ್ರು. ನೀನು ಲಕ್ಷ್ಮಿ ಕಾಫಿ ತಗೊಂಡ್ಬರ್ತೀವಿ ಅಂತ ತಾನೇ ಬಂದಿದ್ದು. ನೀನು ಕಿಚನ್ ಅಲ್ಲಿ ಇರೋದ್ ಬಿಟ್ಟು ಗೋಡೌನ್ ಹತ್ರ ಯಾಕೆ ಬಂದೆ? ನೀನ್ ಗೋಡೌನ್ ಅಲ್ಲಿ ಯಾರು ಕೂಡ ಹಾಕ್ತಾರೆ? ಹ್ಞೂ ಮೇಡಮ್, ಕಾಫಿನೇ ಮಾಡ್ತಿದ್ದೆ. ಯಾರೋ ಕರ್ದಂಗ ಆಯ್ತಲ್ಲ ಅಂತ ಬಂದ್ ನೋಡೋಣ ಅಂತ ಒಳಗೋದ್ರೆ ಆಚೆಗಡೆಯಿಂದ ಡೋರ್ ದಡರಂತ ಲಾಕ್ ಆಗ್ಬಿಡ್ತು. ಡೋರು ತಾನಾಗೆ ಲಾಕ್ ಆಗೋಯ್ತಾ ಗಂಗಾ? ಹ್ಞೂ ಕವಿರಮ್ಮ. ಗಂಗಾ, ನಿನ್ನನ್ನು ಯಾರು ಲಾಕ್ ಮಾಡ್ತಾರೆ? ಅಯ್ಯೋ ದೇವ್ರೆ, ನೀವಿನ್ನು ಯಾಕೆ ನನ್ನ ಮಾತನ್ನ ನಂಬ್ತಿಲ್ಲ? ಇದೆಲ್ಲ ಆ ಕೀರ್ತಿ ಹಾಕೊಂಡ್ ದೇವ್ರದ ಕೆಲ್ಸ. ಮತ್ತೆ ಹಳೆ ಕತೆನೆ, ಹೊಸ್ತ ಕಟ್ಬೇಡ ಗಂಗಾ ನೀನು. ಅಯ್ಯೋ ದೇವ್ರೆ, ಮೇಡಮ್ ನಾನೇನು ಕತೆ ಕಟ್ಟಿ ಹೇಳಿ ಹೇಳಿ, ಇದೆ ನಿಜ. ಇದೆಲ್ಲ ಆ ಕೀರ್ತಿ ಹಾಕೊಂಡ್ ದೇವ್ರದ ಕೆಲ್ಸ. ನನ್ಗೆ ಯಾಕೋ ಸಿಕ್ಕಾಪಟ್ಟೆ ಭಯ. ಅಯ್ಯೋ, ಊರಿಗೆ ಹೋದಾಗ ತಾಯ್ತ ಬಿಚ್ಚಿಟ್ಬಿಟ್ಟಿದೀನಿ. ಅದಕ್ಕೆ ಆ ದೇವ ನನ್ಗೆ ಹಿಂಗ್ ಕಾಟೆ ಕೊಟ್ಟಿರೋದು. ಮೊದ್ಲು ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಾಯ್ತ ಕಟ್ಸ್ಕೊಂಡ್ ಬಂದ್ಬಿಡ್ತೀನಿ. ನಾನೇನು ಮಾಡಿಲ್ಲ, ನಿಜವಾಗ್ಲೂ ನನ್ಗೇನು ಗೊತ್ತಿಲ್ಲ. ನನ್ನ ತಂಬಿ, ನಾನೇನು ಮಾಡಿಲ್ಲ ರೀ. ವೈಷ್ಣವ್, ನಿನ್ನ ಕನ್ಫ್ಯೂಷನ್ ನನಗೆ ಅರ್ಥ ಆಗತ್ತೆ. ಆದರೆ ಕರೆಕ್ಟಾಗಿ ಯೋಚನೆ ಮಾಡು. ಈಗ ನಿರ್ಧಾರ ಮಾಡಬೇಕಾಗಿರೋದು ನೀನು. ವೈಷ್ಣವಣ್ಣ ಏನ್ ನಿರ್ಧಾರ ತಗೋಬೇಕು? ಹೌದು, ಲಕ್ಷ್ಮಕ್ಕ ಏನ್ ಮಾಡಿದ್ರು ಇಲ್ಲಿ? ಏನಾದ್ರು ಮಾಡ್ಲಿ, ನಂದೇನಿದ್ರು ಸಪೋರ್ಟಿಂಗ್ ರೋಲು, ಸಪೋರ್ಟ್ ಮಾಡ್ಬೇಕಷ್ಟೇ. ಅಣ್ಣ, ವೈಷ್ಣವ್ ಏನ್ ನಿರ್ಧಾರ ತಗೋಬೇಕು ಅಂತ ನೀನ್ ಹೇಳ್ತಿದ್ಯಾ? ಸುಪ್ರೀತಾ, ನೀನ್ ಮಾತಾಡ್ಬೇಡ. ನಿನ್ನ ಫೇವರಿಸಮ್, ನಿನಗೆ ಇಷ್ಟ ಆದವ್ರನ್ನ ವಹಿಸ್ಕೊಳ್ಳೋದು ನಿನ್ನ ರಾಜಕೀಯ ಇವತ್ತಿಲ್ ಬೇಡ. ಈಗ್ಲೂ ಏನು ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ಮುಂದೆ ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡು. ಇವತ್ತು ನಿರ್ಧಾರ ತಗೊಳ್ಳೇಬೇಕು. ಇವತ್ ನಾವೆಲ್ಲ ಇದ್ವಿ, ಸರಿ ಹೋಯ್ತು. ಇಲ್ಲಾಂದ್ರೆ ಇವತ್ತು ಈ ಮನೆಯಲ್ಲಿ ಒಂದು ಜೀವನೇ ಹೋಗ್ತಿತ್ತು. ಏನಣ್ಣ ಅಷ್ಟೊಂದ್ ಟೈಮ್ ನೋಡ್ಕೋತಿದ್ಯಾ? ಕಾಲ್ ಮಾಡಿ ಅವ್ರಿಗೆ ಬರಕ್ ಹೇಳಿದೀನಿ, ಎನಿ ಟೈಮ್ ಅವ್ರು ಇಲ್ಲಿರ್ತಾರೆ. ಯಾರಿಗೆ ಕಾಲ್ ಮಾಡಿದ್ಯಾ? ಯಾರಿಗೆ ಬರೋದಕ್ಕೆ ಹೇಳಿದ್ಯಾ? ಹಾಸ್ಪಿಟಲ್ ಅವ್ರನ್ನ ಸುಪ್ರೀತಾ. ಇಷ್ಟು ದಿನ ಅವಳನ್ನ ಅಲ್ಲಿ ಕಳಿಸ್ಬಾರ್ದು ಅಂತ ನಾನು ಇಷ್ಟೆಲ್ಲ ಮಾತಾಡಿದ್ದು, ಈಗ ಮತ್ತೆ ಅದನ್ನೇ ಮಾಡಿದ್ರೆ? ಲಕ್ಷ್ಮಿನ ಹಾಸ್ಪಿಟ್ಲಿಗೆ ಕಳಿಸಿ ಅವಳಿಗೆ ಹುಚ್ಚಿ ಪಟ್ಟ ಕಟ್ಟೋದು ಬೇಡ ಅಣ್ಣ. ಇನ್ಫ್ಯಾಕ್ಟ್ ಅದು ಮಾನಸಿಕ ಆಸ್ಪತ್ರೆನೂ ಅಲ್ಲ ಸುಪ್ರೀತಾ. ಮನಸ್ಸಿಗೆ ತುಂಬಾ ಸ್ಟ್ರೆಸ್ ಆದಾಗ ರಿಲ್ಯಾಕ್ಸ್ ಆಗಕ್ಕೂ ಅಲ್ಲಿಗೆ ಬರ್ತಾರೆ. ಆಕ್ಸಿಡೆಂಟ್ ಆಗಿರೋರು ಅಲ್ಲಿಗೆ ಬರ್ತಾರೆ. ಒಂಥರ ಅದು ಥೆರಪಿ ಸೆಂಟರ್ ಅಷ್ಟೇ. ಅಲ್ಲಿಗೆ ಹೋದವ್ರನ್ನೆಲ್ಲ ಯಾರು ತಲೆ ಕೆಟ್ಟವರು ಅಂತ ಹೇಳಲ್ಲ. ಇನ್ಫ್ಯಾಕ್ಟ್ ಎಲ್ಲ ಮಾಡರ್ನ್ ಫೆಸಿಲಿಟೀಸ್ ಇರೋ ಒಂದು ರೆಸಾರ್ಟ್ ಅಂತ ಹೇಳ್ಬೋದು ಅದನ್ನ. ಏನಾದ್ರೂ ಇರ್ಬೋದಣ್ಣ, ಅಲ್ಲಿ ಡಾಕ್ಟರ್ ಇದಾರೆ ಅಂದ್ರೆ ಅದು ಹಾಸ್ಪಿಟಲ್.
ವೈಷ್ಣವಣ್ಣ ಪ್ಲೀಸ್ ನನ್ ಮಾತ್ ಕೇಳಿ, ನಮ್ ಲಕ್ಷ್ಮಕ್ಕಂಗೆ ಏನ್ ತಲೆ ಕೆಟ್ಟಿಲ್ಲ, ಒಂದ್ಸಲ ಅವ್ರನ್ನ ಕೂರ್ಸಿ ಎಲ್ಲಾರು ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಣ್ಣ, ಪ್ಲೀಸ್ ಅಣ್ಣ ಬೇಡ ಅಣ್ಣ. ವೈಷ್ಣವ್, ಇಂಥ ಟೈಮಲ್ಲಿ ನೀನೇ ದೃಢವಾದ ನಿರ್ಧಾರ ತಗೋಬೇಕು. ನೀನೇ ಹೀಗೆ ಕೈ ಚಲ್ ಕೂತ್ರೆ ಅವಳು ಏನ್ ಮಾಡ್ಬೇಕೋ ಪಾಪ. ಕೆಲವೊಂದ್ಸಲ ನಿರ್ಧಾರಗಳನ್ನ ತಗೊಳ್ಳುವಾಗ ಕಷ್ಟ ಆಗುತ್ತೆ ಅತ್ತ, ಆದ್ರೆ ಮಹಾಲಕ್ಷ್ಮಿ ಜೀವ, ಅಮ್ಮನ್ ಜೀವ, ಇದ್ರ ಬಗ್ಗೆ ನಾನು ರಿಸ್ಕ್ ತಗೊಳಕ್ ಆಗಲ್ಲ ಅಲ್ವಾ? ಆದ್ರೂ ನಿಮ್ ಕನ್ಸರ್ನ್ ನಂಗೆ ಅರ್ಥ ಆಗುತ್ತೆ ಅತ್ತೆ. ಮಹಾಲಕ್ಷ್ಮಿ ಬಗ್ಗೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತಾನು ನಂಗೆ ಗೊತ್ತು. ಮಹಾಲಕ್ಷ್ಮಿನ ಥೆರಪಿ ಕಳ್ಸಲ್ಲ ಅಂತ ನಾನೇ ಹೇಳಿದ್ದೆ, ಆದ್ರೆ ನಡೆದಿರೋದೆಲ್ಲ ಕಣ್ಣೆದುರುಗಡೆ ನಿಂತ್ಕೊಂಡು ನೋಡಿದ್ಮೇಲೆ ಬೇರೆ ದಾರಿ ಇಲ್ಲ, ನಾನು ಮಹಾಲಕ್ಷ್ಮಿನ ಕಳ್ಸಿಕೊಡ್ಲೇಬೇಕು. ಏನ್ ಮಾಡ್ತಿದ್ದೀರಾ? ನನ್ ಲಗೇಜ್ ಯಾಕೆ ಪ್ಯಾಕ್ ಮಾಡ್ತಿದ್ದೀರಾ? ನೀನ್ ಮೊದ್ಲು ಈ ಇಷ್ಟು ದಿನ ನೀನ್ ನನಗ್ ಕೊಟ್ಟಿರೋ ಕಾಟಾನೆ ಸಾಕು, ಇವತ್ತು ಅದಕ್ಕೊಂದ್ ಮುಹೂರ್ತ ಕೂಡ ಬಂದಿದೆ. ಲೇಟ್ ಆದ್ರೆ ಅದಕ್ಕೂ ಏನಾದ್ರೂ ವಿಘ್ನ ಬಂದ್ಬಿಡುತ್ತೆ, ಅದಕ್ಕೆ ನೀನ್ ಈಗ್ಲೇ ಹೊರಡ್ಬೇಕು. ನನ್ನನ್ನ ಈ ಮನೆಯಿಂದ ಕಳ್ಸೋದಕ್ಕೆ ನೀವ್ಯಾರು? ನೀವು ಈ ಮನೆಗೆ ಸೊಸೆಯಾಗಿ ಬಂದವರು ಅನ್ನೋದು ನೆನ್ಪಿರ್ಲಿ ಅತ್ತೆ. ಇರಬಹುದು, ಆದ್ರೆ ಈಗ ಈ ಮನೆ ಯಜಮಾನ್ತಿ ನಾನು, ನಿನ್ ಅತ್ತೆ. ನಿನ್ ಹುಚ್ಚಾಟಗಳನ್ನೆಲ್ಲ ಸಹಿಸಿಕೊಂಡಿರಕ್ ಆಗಲ್ಲ, ನೀನಿನಿಂದ ಹೋಗ್ಬೇಕು ಅಷ್ಟೇ. ನಾನು ಅದನ್ನೇ ಹೇಳ್ತಿದ್ದೀನಿ, ನಾನು ಈ ಮನೆ ಸೊಸೆನೆ, ಈ ಮನೆಯಲ್ಲಿರೋ ಎಲ್ಲ ಅಧಿಕಾರನೂ ನನ್ಗಿದೆ, ನಾನ್ ಎಲ್ಲಿಗೂ ಹೋಗಲ್ಲ. ಅತ್ತೆ ಅತ್ತೆ ಬಿಡಿ, ಕೊಡು ಲಕ್ಷ್ಮಿ. ಅತ್ತೆ ನಿನ್ನ ಈ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಎಲ್ಲರೂ ಡಿಸೈಡ್ ಮಾಡಾಗಿದೆ. ವೈಷ್ಣವ್ ಅವರು ನನ್ನ ಎಲ್ಲಿಗೂ ಕಳ್ಸಲ್ಲ, ನಾನ್ ಎಲ್ಲಿಗೂ ಹೋಗಲ್ಲ ಅಷ್ಟೇ. ತಲೆ ಕೆಟ್ಟವಳನ್ನ ಮನೇಲಿ ಇಟ್ಕೊಳಕ್ಕೆ ನನ್ ಮಗನ್ಗೆ ತಲೆ ಕೆಟ್ಟಿಲ್ಲ, ಅವನು ಡಿಸೈಡ್ ಮಾಡಿದಾನೆ, ನೀನು ಹೋಗ್ತಾ ಇದೀಯ ಅಷ್ಟೇ. ನಾನ್ ಎಲ್ಲಿಗೂ ಹೋಗಲ್ಲ, ನಾನ್ ಎಲ್ಲಿಗೂ ಹೋಗಲ್ಲ. ವೈಷ್ಣವ್ ನನ್ನ ಎಲ್ಲೂ ಕಳಿಸ್ಬಿಡಿ, ನಾನ್ ನಿಮ್ಮನ್ ಬಿಟ್ಟೆಲ್ಲೂ ಹೋಗಲ್ಲ ರೀ. ಪ್ಲೀಸ್ ಪ್ಲೀಸ್ ರೀ, ನನ್ನೆಲ್ಲೂ ಕಳಿಸ್ಬಿಡಿ ಪ್ಲೀಸ್, ಎಲ್ಲೂ ಹೋಗ. ನಿಜವಾಗ್ಲೂ ನಾನ್ ಚೆನ್ನಾಗಿದ್ದೀನಿ ರೀ, ಎಲ್ಲೂ ಕಳಿಸ್ಬಿಡಿ ವೈಷ್ಣವ್ ಪ್ಲೀಸ್. ಅವಳ ಕಣ್ಣೀರಿಗಾದ್ರೂ ಬೆಲೆ ಬೇಡವಾ ವೈಷ್ಣವ್? ಯಾಕೆ ಹೀಗ್ ಕಲ್ಲಾಗಿದ್ಯಾ? ಇವತ್ತು ಕಣ್ಣೀರಿಗೆ ಕರಗಿದ್ರೆ ನಾಳೆ ಲಕ್ಷ್ಮಿ ಜೀವಕ್ಕೆ ಅಪಾಯ ಅಲ್ವಾ ಸುಪ್ರೀತಾ? ಅತ್ತೆ ಬೇಡ, ಅತ್ತೆ ಹೀಗೆಲ್ಲ ಮಾಡ್ಬೇಡಿ, ನಾನು ಏನ್ ಅನ್ಯಾಯ ಮಾಡಿದೀನಿ ನಿಮ್ಗೆ? ಇಲ್ದೆ ಇರೋದನ್ನೆಲ್ಲ ಹೇಳಿ ಮನೆಯವ್ರ ಮನ್ಸನ್ನ ಕೆಡಿಸ್ಬೇಡಿ ಅತ್ತೆ. ನನ್ಗೇನು ಆಗಿಲ್ಲ, ನಾನೇನು ಮಾಡಿಲ್ಲ. ನೀವ್ ನಿಮ್ ಅನ್ಯಾಯನ ಮುಚ್ಚಾಕೋದಕ್ಕೆ ಮನೆಯವ್ರನ್ನ ಬಲಿ ಕೊಡ್ಬೇಡಿ ಅತ್ತೆ. ಏನು ಮಾಡಿಲ್ಲ ಅಂತ ನೀನ್ ಹೇಳ್ಬೋದು, ಆದ್ರೆ ನಾವು ಕಣ್ಣಾರೆ ನೋಡಿದೀವಲ್ಲ ಅಜ್ಜಿ. ನೀವ್ ನೋಡಿದ್ದೆಲ್ಲ ನಿಜ ಆಗ್ಬಿಡಲ್ಲ ಅಲ್ವಾ ಅಜ್ಜಿ? ಅತ್ತೆ ಅಲ್ಲಿ ಏನ್ ನಡೀತು ಅಂತ ನಿಮ್ಗೆ ಚೆನ್ನಾಗ್ ಗೊತ್ತು. ಇನ್ನೆಷ್ಟು ಸುಳ್ಳು ಹೇಳ್ತೀರಾ, ಇನ್ನೆಷ್ಟು ನಾಟಕ ಮಾಡ್ತೀರಾ? ನೀವೆಲ್ಲರೂ ಎಷ್ಟು ದಿನ ಅಂತ ಇವ್ರ ಮುಖವಾಡದ ಮುಖನ ನಂಬ್ತೀರಾ? ಮಹಾಲಕ್ಷ್ಮಿ. ಏನ್ ಮಹಾಲಕ್ಷ್ಮಿ, ಎಷ್ಟು ಕುರುಡಾಗ್ಬಿಟ್ಟಿದ್ದೀರಾ ನೀವು? ಅತ್ತೆ ನಿಮ್ ಮಗನ್ ಮುಂದೆ ನಾಟಕ ಆಡ್ಬೇಡಿ.